ಖ್ಯಾತಿ ಸರ್ಟಿಫಿಕೇಟ್ಗಳು ಸುಳ್ಳು ಸರ್ಟಿಫಿಕೇಟ್ಗಳೆಲ್ಲ ಕೆಲವರು ತಗತಾ ಇದ್ದಾರೆ ಅಂತೇಳಿ. ಸೊ ನಾನು ಹೇಳಿದ್ದೀನಿ ಅವರಿಗೆ, ಯಾವುದೇ ಕಾರಣಕ್ಕೆ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಈ ವರ್ಷ ಎಷ್ಟು ಅನುದಾನ ಇತ್ತು ಅಷ್ಟು ಅನುದಾನ ಕೊಡ್ತೀವಿ ಅಂತ ಹೇಳಿದ್ದೀನಿ. ಅದರಲ್ಲಿ ಯಾವುದೇ ಕಡಿಮೆ ಮಾಡಲ್ಲ. ಯಾಕಂತಂದ್ರೆ 89.63 ಕೋಟಿ ರೂಪಾಯಿ ಮಿಸ್ಅಪ್ರೋಪ್ರಿಯೇಷನ್ ಆಗಿತ್ತು. 89.63 ಕೋಟಿ ಈಗ ಅದರಲ್ಲಿ 5 ಕೋಟಿ ವಾಪಸ್ ಬಂತು. 84.63 ಕೋಟಿ ಅದರಲ್ಲಿ ಈಗ 71 ಕೋಟಿನ ಎಸ್ಐಟಿ ಅವರು ರಿಕವರ್ ಮಾಡಿದ್ದಾರೆ. ಎಷ್ಟು? 71.54 ಕೋಟಿ ರೂಪಾಯಿಗಳನ್ನು ರಿಕವರ್ ಮಾಡಿದ್ದಾರೆ. ಇದು ಉಳಿದದ ಎಷ್ಟು? ಇನ್ನು 13 ಕೋಟಿ ಅಷ್ಟು ರಿಕವರಿ ಆಗಬೇಕು. ಅದನ್ನು ಕೂಡ ರಿಕವರಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಎಸ್ಐಟಿ ಅವರು. ಸೊ ಅದು ರಿಕವರಿ ಆದರೆ ಎಷ್ಟು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಷ್ಟು ರಿಕವರಿ ಆದಾಗ ಆಗುತ್ತೆ. ಇನ್ನು ಮೀನ್ ವೈಲ್ ಕೋರ್ಟ್ ನಡೀತಾ ಇದೆ, ವಿಷಯ ಕೋರ್ಟ್ ಮುಂದೆ ಇದೆ. ಕೋರ್ಟ್ನಲ್ಲಿ ಏನು ತೀರ್ಮಾನ ಆಗುತ್ತೆ, ಅದು ಅಂತಿಮವಾಗಿ ಏನು ತೀರ್ಮಾನ ಆಗುತ್ತೆ ಅದ್ರ ಪ್ರಕಾರ ನಡ್ಕೋತೀವಿ. ಈಗ ನಾಳಿದ್ದು ವಾಲ್ಮೀಕಿ ಜಯಂತಿ ಇರೋದ್ರಿಂದ ಸೊ ಅವರು ಒಂದು ಮನವಿ ಕೊಟ್ಟಿದ್ರು, ಆ ಮನವಿ ಸಂಬಂಧಪಟ್ಟಂತೆ ಮೀಟಿಂಗ್ಗಳು ಮಾಡಿದ್ದೆ. ನಾನು ಈಗ ಸಲಹೆ ಕೊಟ್ಟಿದ್ದೀನಿ ST ವೆಲ್ಫೇರ್ ಸೆಕ್ರೆಟರಿ ಮತ್ತು ಲಾ ಡಿಪಾರ್ಟ್ಮೆಂಟ್ನವ್ರು ಕೂತ್ಕೊಂಡು ಈ ಜಾತಿ ಸರ್ಟಿಫಿಕೇಟ್ ಬಳಕೆ ಏನು ಗೊಂದಲ ಇದೆ ಆ ಗೊಂದಲ ನಿವಾರಣೆ ಮಾಡಿ ಅದಕ್ಕೆ ಒಂದು ಸರ್ಕ್ಯುಲರ್ ಹೊರಡಿಸ್ಬೇಕು. ಅದಕ್ಕೋಸ್ಕರ ನೀವಿಬ್ಬರು ಕೂತ್ಕೊಂಡು ಒಂದು ಸರ್ಕಾರದ ಮುಂದೆ ತರಬೇಕು ಅಂತ ಹೇಳಿದ್ದೀನಿ. ಆ ಗೊಂದಲ ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸದ್ಯಕ್ಕೇನು ಚರ್ಚೆ ಮಾಡಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ನಾವು ಬೈ ಎಲೆಕ್ಷನ್ ಅನ್ನು ಎದುರಿಸಲಿಕ್ಕೆ ಸಿದ್ಧವಾಗಿದ್ದೇವೆ, ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ, ಬೈ ಎಲೆಕ್ಷನ್ ಅನ್ನು ಸಮರ್ಥವಾಗಿ ಎದುರಿಸುತ್ತೇವೆ.